ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನೆಲ್ ಐತಾಳ್ಸ್. ಇವತ್ತು ನಾನು ನಿಮಗೆ ಮಣಿಪಾಲದಿಂದ 3 ಕಿಲೋಮೀಟರ್ ದೂರದಲ್ಲಿರುವ ಸಾಲುಮರದ ತಿಮ್ಮಕ್ಕ ಪಾರ್ಕಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಇಲ್ಲಿ ನೋಡಿ, ಈಗ ನಾನು ಎಂಟ್ರೆನ್ಸಲ್ಲಿ ಇದ್ದೀನಿ. ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ತುಂಬ ಚೆನ್ನಾಗಿದೆ. 2 ವೀಲರ್, 4 ವೀಲರ್ ಯಾವುದಕ್ಕೆ ಕೂಡ ನೀವಿಲ್ಲಿ ಆರಾಮಾಗಿ ನಿಲ್ಲಿಸ್ಕೋಬೋದು. ಎಂಟ್ರೆನ್ಸಲ್ಲಿ ಈ ರೀತಿ ಸಾಲುಮರದ ತಿಮ್ಮಕ್ಕನ ಫೋಟೋ ಇದೆ. ಈ ರೀತಿ ಎಂಟ್ರೆನ್ಸನ್ನು ಆರ್ಚ್ ಟೈಪಲ್ಲಿ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡಿ. ಇಲ್ಲಿ ಎಂಟ್ರೆನ್ಸಲ್ಲಿ ತಿಮ್ಮಕ್ಕಂದು ಉದ್ಯಾನವನ ಯಾವಾಗ ಉದ್ಘಾಟನೆ ಆಯಿತು ಅಂತ ಕೂಡ ಒಂದು ಬೋರ್ಡ್ ಇದೆ ನಿಮಗೆ ಇಲ್ಲಿ. ಇಲ್ಲಿ ಗಿಡಗಳನ್ನು ಕೂಡ ಚಿಕ್ಕ ಚಿಕ್ಕ ಗಿಡಗಳನ್ನು ಸೇಲ್ ಮಾಡುತ್ತಾರೆ, ನೀವು ಬೇಕಾದರೆ ತಗೊಂಡು ಹೋಗ್ಬೋದು. ಸೊ ನೆಕ್ಸ್ಟ್ ನೋಡಿ, ಇಲ್ಲಿ ಈ ರೀತಿಯಾಗಿ ತುಂಬ ರೀತಿಯಾಗಿ ಸ್ಟ್ಯಾಚುಗಳನ್ನೆಲ್ಲ ಮಾಡಿ ಇಟ್ಟಿದ್ದಾರೆ. ಮಕ್ಕಳಿಗೆ ಇದನ್ನು ನೋಡೋದಕ್ಕೆ ತುಂಬ ಖುಷಿಯಾಗುತ್ತೆ ನೋಡಿ. ವೇ ಫುಲ್ ಎಷ್ಟು ಕ್ಲೀನಾಗಿ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಈ ರೀತಿಯಾಗಿ ಬರ್ಡ್ಸ್ಗಳಾಗಿರ್ಬೋದು, ಆ್ಯನಿಮಲ್ಸ್ ಆಗಿರ್ಬೋದು, ತುಂಬ ಸ್ಟ್ಯಾಚು ಮಾಡಿದ್ದಾರೆ. ಬಟ್ ನನಗೆ ಎಲ್ಲ ಕವರ್ ಮಾಡೋಕ್ಕಾಗಿಲ್ಲ, ನನಗೂ ಮಕ್ಕಳಿರೋದ್ರಿಂದ ಫುಲ್ ಎಲ್ಲ ಅಷ್ಟು ಕವರ್ ಮಾಡಿಲ್ಲ ನಾನು ಈ ವಿಡಿಯೋದಲ್ಲಿ. ಈ ರೀತಿ ಕೂತ್ಕೊಳ್ಳೋದಕ್ಕೂ ಸಹ ಪ್ಲೇಸ್ ಇದೆ, ಕ್ಯಾಂಟೀನ್ ವ್ಯವಸ್ಥೆ ಕೂಡ ಇದೆ. ನಿಮಗೆ ಫುಡ್ ಬೇಕಾದರೂ ಇಲ್ಲಿ ಯಾವ ಥರದ್ದು ಬೇಕಾದರೂ ಸಿಗುತ್ತೆ, ಇಲ್ಲಿ ನೀವು ತಗೋಬೋದು ನೋಡಿ. ನೆಕ್ಸ್ಟ್ ಇಲ್ಲಿ ಈ ರೀತಿಯಾಗಿ ಸ್ಟ್ಯಾಚು ಮಾಡಿದ್ದಾರೆ ಪ್ರಾಣಿಗಳದ್ದು, ಮಂಕಿ ಆಗಿರ್ಬೋದು, ಇಲ್ಲ ಜಿಂಕೆ, ಕಾಡು ಕೋಣ, ಆ ರೀತಿ ಎಲ್ಲ ಇದೆ. ಇಲ್ಲೊಂದು ಕಿರು ಜಲಪಾತ ಅಂತ ಬೋರ್ಡ್ ಹಾಕಿದ್ದಾರೆ. ಬಟ್ ನಂಗೆ ಇಲ್ಲಿ ಫುಲ್ ಡೀಪಾಗಿ ಹೋಗೋಕ್ಕಾಗಿಲ್ಲ, ಯಾಕಂದರೆ ನಾವು ಹೋಗ್ತಾನೆ ಸಂಜೆ ಟೈಮ್ ಆಗಿರೋದ್ರಿಂದ ಕತ್ಲೆ ಆಗ್ತಾ ಬಂದಿತ್ತು. ಸೊ ಇಲ್ಲಿ ನಾನು ಹಾಫ್ ವೇವರೆಗೂ ಹೋಗಿ ಆಮೇಲೆ ರಿಟರ್ನ್ ಬಂದಿದ್ದೀನಿ. ನೆಕ್ಸ್ಟ್ ಯಾವುದಾದ್ರೂ ಈ ಕಡೆ ವಿಸಿಟ್ ಮಾಡಿದರೆ ಈ ಪ್ಲೇಸನ್ನು, ನಾನು ನಿಮಗೆ ಅದನ್ನು ಶೂಟ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡಿ. ಈ ರೀತಿಯಾಗಿ ವೇ ಫುಲ್ ಡೌನ್ಗೆ ಹೋಗಬೇಕಿದು, ಬಟ್ ನನಗೆ ಫುಲ್ ಹೋಗೋಕ್ಕೆ ಆಗಿಲ್ಲ ಈ ಪ್ಲೇಸನ್ನು ಮಾತ್ರ. ಸೊ ನೆಕ್ಸ್ಟ್ ಈಗ ನಾನು ಇನ್ನೊಂದು ಕಾಡು ಮನುಷ್ಯರ ರೀತಿ ಮಾಡಿರುವಂಥ ಸ್ಟ್ಯಾಚು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ಸ್ಟ್ಯಾಚು ಮಾಡಿದ್ದಾರೆ ಇಲ್ಲಿ. ಮಕ್ಕಳಿಗಂತೂ ತುಂಬ ಆಟ ಆಡೋದೆಲ್ಲ ಇದೆ ಇಲ್ಲಿ ನೋಡಿ. ಇಲ್ಲಿ ನನ್ನ ನೀವು ಕಾಣ್ತಿರ್ಬೋದು, ನನ್ನ ಮಗಳು ಇಲ್ಲಿ ರೋಪ್ ಗ್ಲೈಡಿಂಗ್ ಮಾಡ್ತಾ ಇದ್ದಾಳೆ. ಇದು ಅವಳಿಗೆ ತುಂಬ ಇಷ್ಟವಾದ ಆಟ. ಅವಳು ಎಲ್ಲೇ ಟ್ರಿಪ್ಗೆ ಹೋಗಲಿ, ರೆಸಾರ್ಟ್ಗೆ ಹೋಗಲಿ, ಈ ಆಟವನ್ನು ಮಾತ್ರ ಮಿಸ್ ಮಾಡದೆ ಆಟ ಆಡ್ತಾಳೆ. ಸೊ ಈಗ ನೆಕ್ಸ್ಟ್ ಇಲ್ಲಿ ನಾನು ಕಿಡ್ಸ್ ಝೋನಿಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿ ಬೇರೆ ರೀತಿಯಾದ ಆಟದ್ದೆಲ್ಲ ಇದೆ. ಇಲ್ಲಿ ಒಂದು ಸ್ಪೆಷಾಲಿಟಿ ಏನು ಅಂತ ಹೇಳಿದ್ರೆ, ಇಲ್ಲಿ ಜಾರ್ಬಂಡಿನ ಕೂಡ ಅವರು ಮರದಲ್ಲೇ ಇದು ಮಾಡಿ ಕೆತ್ತಿ ಮಾಡಿದ್ದಾರೆ. ತಿಮ್ಮಕ್ಕನಿಗೆ ಮರದರಲ್ಲೇ ಅವರು ಗಿಡಗಳನ್ನು ನೆಟ್ಟು ಫೇಮಸ್ ಆಗಿರೋದ್ರಿಂದ ಆಲ್ಮೋಸ್ಟ್ ಎಲ್ಲ ಇಲ್ಲಿ ಐಟಮ್ಸ್, ಚೇರ್ಸ್ ಆಗಿರ್ಬೋದು, ಎಲ್ಲದನ್ನು ಕೂಡ ಮರದಲ್ಲೇ ಮಾಡಿ ಇಟ್ಟಿದ್ದಾರೆ. ಸೊ ಮಕ್ಕಳು ಈವ್ನಿಂಗ್ ಟೈಮೆಲ್ಲ ಬಂದರೆ ತುಂಬ ಎಂಜಾಯ್ ಮಾಡ್ತಾರೆ ನೋಡಿ. ಇಲ್ಲಿ ನನಗೆ ಸ್ಟಾರ್ಟಿಂಗಲ್ಲಿ ಫ್ರೆಂಡ್ಸ್ ಟಿಕೆಟ್ ಇದೆ ಈ ಪ್ಲೇಸ್ಗೆ ಹೇಳೋದಕ್ಕೆ ಮರ್ತೋಯ್ತು. 5 to 20 ಇಯರ್ಸ್ ಒಳಗಿನವರಿಗೆ 10 ರುಪೀಸ್ ಚಾರ್ಜ್ ಮಾಡ್ತಾರೆ, ಆಮೇಲೆ ಅಬೌಟ್ 20 ಅವರಿಗೆ 20 ರುಪೀಸ್ ಇಲ್ಲಿ ಚಾರ್ಜ್ ಮಾಡ್ತಾರೆ. ಮಾರ್ನಿಂಗ್ 10 to ಈವ್ನಿಂಗ್ 6:30 ವರೆಗೆ ಈ ಪಾರ್ಕ್ ಓಪನ್ ಇರುತ್ತೆ. ನೀವು ಯಾರಾದರೂ ಈ ಕಡೆ ಬಂದರೆ, ಉಡುಪಿ ಅಥವಾ ಮಣಿಪಾಲ್ ಸೈಡ್ ವಿಸಿಟ್ ಮಾಡೋದಿದ್ದರೆ, ಅಥವಾ ಈ ಕಡೆ ಎಲ್ಲಾದರೂ ನೀವು ಸ್ಟೇ ಮಾಡೋರಿದ್ದರೆ, ಈ ಪಾರ್ಕ್ಗೆ ಒಂದ್ಸಲ ಮಿಸ್ ಮಾಡದೆ ಮಕ್ಕಳಿದ್ರೆ ಕರ್ಕೊಂಡು ಬನ್ನಿ. ದೊಡ್ಡವರು, ಏಜ್ ಆದವರು ಯಾರಾದರೂ ಬೇಕಾದರೂ ಇಲ್ಲಿ ಆರಾಮಾಗಿ ಒಂದು ಹಾಫ್ ಡೇ ಟೈಮ್ ಸ್ಪೆಂಡ್ ಮಾಡ್ಬೋದು. ಇಲ್ಲಿ ಫುಡ್ ಎಲ್ಲ ಸಿಗೋದ್ರಿಂದ ಆರಾಮಾಗಿ ಇಲ್ಲಿ ಟೈಮ್ ಸ್ಪೆಂಡ್ ಮಾಡೋಕ್ಕಾಗುತ್ತೆ. ಸೊ ನೆಕ್ಸ್ಟ್ ಇವಾಗ ನಾನು ಇಲ್ಲಿಂದು ಮರದಿಂದಲೇ ಒಂದು ಜೋಕಾಲಿ ರೆಡಿ ಮಾಡಿದ್ದಾರೆ. ಇದೇ ರೀತಿ ಜೋಕಾಲಿ ಈ ಪಾರ್ಕ್ ಫುಲ್ ನೋಡಿದರೆ ನಿಮಗೆ ಒಂದು 10 ಟೈಪ್ಸ್ ಆಫ್ ಜೋಕಾಲಿ ಆದರೂ ಸಿಗುತ್ತೆ ಫ್ರೆಂಡ್ಸ್. ಎಲ್ಲ ಕಡೆ ಮರದಲ್ಲೇ ಈ ರೀತಿಯಾಗಿ ಡಿಫ್ರೆಂಟ್ ಟೈಪಲ್ಲಿ ಜೋಕಾಲಿಗಳನ್ನು ಮಾಡಿದ್ದಾರೆ. ಸೊ ಕೂತ್ಕೊಳ್ಳೋದಕ್ಕಂತೂ ಏನೂ ಟೆನ್ಷನ್ ಇಲ್ಲ, ಆರಾಮಾಗಿ ಈಗ ಸುಸ್ತಾದರೆ ಎಲ್ಲ ಏಜ್ ಆದವರಿಗೆ ಇಲ್ಲಿ ಆರಾಮಾಗಿ ಕೂತ್ಕೋಬೋದು. ಸೊ ನೆಕ್ಸ್ಟ್ ನಾನು ನಿಮಗೆ ಇಲ್ಲೊಂದು ಇನ್ನೊಂದು ಸ್ಟ್ಯಾಚು ತೋರಿಸ್ತಾ ಇದ್ದೀನಿ. ಈ ರೀತಿ ಸನ್ಯಾಸಿ ಔಷಧ ಏನೋ ಪ್ರಿಪೇರ್ ಮಾಡ್ತಿರೋ ಥರ ಸ್ಟ್ಯಾಚು ಮಾಡಿದ್ದಾರೆ. ಸೊ ಇದೇ ರೀತಿ ನೆಕ್ಸ್ಟ್ ಇವಾಗ ಇಲ್ಲಿ ನಿಮಗೆ ಮಕ್ಕಳದ್ದು ಏನು ಕ್ಯಾಟರ್ಪಿಲ್ಲರ್ ಆಗಿರ್ಬೋದು, ಸ್ನೇಲ್, ಫ್ರಾಕ್, ಟಾಟೈಸ್, ಆ ರೀತಿ ಡಿಫ್ರೆಂಟ್ ಟೈಪ್ಸ್ ಆಫ್ ಮಕ್ಕಳನ್ನ ಅಟ್ರ್ಯಾಕ್ಟ್ ಮಾಡೋದಕ್ಕೋಸ್ಕರ ಈ ರೀತಿಯಾಗಿ ಮಾಡಿದ್ದಾರೆ. ಇದ್ರ ಮೇಲೆಲ್ಲ ಕೂತ್ಕೊಂಡು ಮಕ್ಕಳಿಗೆ ತುಂಬ ಖುಷಿ ಪಡ್ತಾರೆ ನೀವು ಕರ್ಕೊಂಡು ಬಂದರೆ. ಸೊ ನನ್ನ ಮಗಳಂತೂ ಫುಲ್ ಈ ಪಾರ್ಕನ್ನು ಎಂಜಾಯ್ ಮಾಡಿದ್ದಾಳೆ. ಸುತ್ತಲೂ ಗ್ರೀನ್ ಆಗಿರೋದ್ರಿಂದ ನಿಮ್ಗೆ ಯಾವುದೇ ರೀತಿ ಸುಸ್ತು ಸಹ ಗೊತ್ತಾಗಲ್ಲ. ಸೊ ನೆಕ್ಸ್ಟ್ ಇಲ್ಲಿ ನೋಡುತ್ತಿರ್ಬೋದು ನೀವು ಒಂದು ಪೊಲೀಸ್ ಆಫೀಸರ್ ಥರ ಇಲ್ಲೊಂದು ಸ್ಟ್ಯಾಚು ಮಾಡಿ ಇಟ್ಟಿದ್ದಾರೆ. ಇಡೀ ಪಾರ್ಕ್ ಫುಲ್ ನಿಮಗೆ ಸ್ಟ್ಯಾಚುಗಳೇ ಕಾಣಿಸೋಕೆ ಸಿಗುತ್ತೆ ನೋಡಿ, ಈ ರೀತಿಯಾಗಿ ಮಾಡಿಟ್ಟಿದ್ದಾರೆ. ಇಲ್ಲಿ ನೆಕ್ಸ್ಟ್ ಈಗ ಆ್ಯಂಫಿ ಥಿಯೇಟರ್ ಕೂಡ ಇದೆ ನಿಮಗೆ ಇಲ್ಲಿ. ನೆಕ್ಸ್ಟ್ ಇದು ನೋಡಿ, ಡಿಫ್ರೆಂಟ್ ಟೈಪ್ಸ್ ಆಫ್ ಬರ್ಡ್ಸನ್ನು ಇಲ್ಲಿ ನಿಮಗೆ ತೋರಿಸ್ತಾರೆ. ನೀವು ಕೂಡ ಅಲ್ಲಿ ಬೇಕಾದರೆ ಹೋಗಿ ಟೈಮ್ ಸ್ಪೆಂಡ್ ಮಾಡ್ಬೋದು. ಬಟ್ ನನಗೆ ಅಲ್ಲೂ ವಿಸಿಟ್ ಮಾಡೋಕ್ಕಾಗಿಲ್ಲ. ಸುತ್ತ ಪಾರ್ಕಲ್ಲಿ ನೋಡಿ ಈಗ ಮತ್ತೊಂದು ಜೋಕಾಲಿ ಇಲ್ಲಿ ಮಾಡಿಟ್ಟಿದ್ದಾರೆ. ಇದೇ ರೀತಿಯೇ ನಿಮಗೆ ತುಂಬ ಟೈಪ್ಸ್ ಆಫ್ ಜೋಕಾಲಿಗಳು ಇಲ್ಲಿ ಸಿಗುತ್ತೆ ನಿಮಗೆ. ಸೊ ಇಲ್ಲಿ ಯಾರಾದರೂ ಈ ಕಡೆ ಸ್ಟೇ ಮಾಡೋರಿದ್ರೆ ಅವರಿಗೆ ಪರ್ಫೆಕ್ಟ್ ವೀಕೆಂಡ್ ಗೆಟ್ ಅವೇ ಆಗುತ್ತೆ ಇದು.
ಸೊ ನಿಮಗೂ ಈ ಪ್ಲೇಸ್ ತುಂಬ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನೀವು ವಿಸಿಟ್ ಮಾಡಿದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಈ ಪಾರ್ಕ್ ಹೇಗಿದೆ ಅಂತ. ಸೊ ನಿಮಗೆ ಯಾರಾದರೂ ನನ್ನ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ನನ್ನ ಐತಾಳ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೋತೀನಿ. ಈ ವಿಡಿಯೋ ನಿಮಗೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನನ್ನು ಸಪೋರ್ಟ್ ಮಾಡಿ ಅಂತ ಕೇಳ್ಕೋತೀನಿ ಫ್ರೆಂಡ್ಸ್. ಸೊ ನಾನು ನಿಮಗೆ ಈಗ ನಾನು ಎಕ್ಸಿಟ್ಗೆ ಹೋಗ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ಎಕ್ಸಿಟ್ಗೆ ಎಂಟ್ರಿ ಯಾವ ರೀತಿ ಇಲ್ಲಿಂದಲೇ ಬಂದು ಎಕ್ಸಿಟ್ಟು ಅಲ್ಲಿಗೆ ಹೋಗುತ್ತೆ ರಿಟರ್ನ್ ನಾವು ಪಾರ್ಕ್ನ ಒಂದು ರೌಂಡ್ ಹಾಕ್ಕೊಂಬಂದರೆ. ಸೊ ನಾನು ನಿಮಗೆ ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಸಿಗ್ತೀನಿ ಇನ್ನೂ ನೆಕ್ಸ್ಟ್ ವಿಡಿಯೋದೊಂದಿಗೆ, ನೆಕ್ಸ್ಟ್ ಪ್ಲೇಸಲ್ಲಿ ಸಿಗ್ತೀನಿ ನಿಮಗೆ. ಇನ್ನು ಡಿಫ್ರೆಂಟ್ ಟೈಪ್ಸ್ ಆಫ್ ಇರೋ ಡಿಫ್ರೆಂಟ್